ಎಂಎಸ್ನ ಒಂದು ಘಟನೆ ಏನಿದೆ ಸೋ ಅದರ ಹಿನ್ನೆಲೆಯಲ್ಲಿ ಕನ್ನಡ ಪರ ಸಂಘಟನೆಗಳು ಬಂದ್ ಮಾಡಬೇಕು ಅಂತಕಂತ ಒಂದು ಉದ್ದೇಶದಿಂದ ಹೊರಟಿದ್ದಾರೆ ಸೋ ಎಲ್ಲ ಒಂದು ಕಡೆ ನಾವೆಲ್ಲ ಕೂತ್ಕೊಂಡು ಯೋಚನೆ ಮಾಡಬೇಕು ಕೇವಲ ಮಾಧ್ಯಮದಲ್ಲಿ ಪ್ರಚಾರ ಪಡೆಯಲಿಕ್ಕೋಸ್ಕರ ಈ ಬಂದ್ ಸೀಮಿತ ಆಗಬಾರದು ಬಂದ್ ಮಾಡೋದ್ರಿಂದ ಏನು ಉಪಯೋಗ ಆಗುತ್ತೆ ಅಂತಕಂತದನ್ನ ನಾವು ಯೋಚನೆ ಮಾಡಬೇಕು ಜನಸಾಮಾನ್ಯರಿಗೆ ತೊಂದರೆ ಕೊಡತಕ್ಕಂತ ಬಂದ್ ನಮಗೆ ಅವಶ್ಯಕತೆ ಇಲ್ಲ ಅದೇ ರೀತಿ ಇವತ್ತು ಇಂಡಸ್ಟ್ರಿ ಕಳೆದ 2 ವರ್ಷದಿಂದಲೂ ನಾವು ಒಂದು ಕೋವಿಡ್ ಸಿಚುಯೇಷನ್ ಅಲ್ಲಿ ಒಳಗಾಗಿದ್ವಿ ಈಗ ತುಂಬಾ ಸಿನಿಮಾಗಳು ರಿಲೀಸ್ ಅಂತಕ್ಕೆ ಬಂದಿದೆ ನಮ್ಮ ಸರದಿ ಬಂದಿದೆ ಬಿಡುಗಡೆ ಆಗಿದೆ 31ನೇ ತಾರೀಕು ತುಂಬಾ ಚಿತ್ರಗಳು ಬಿಡುಗಡೆ ಆಗಬೇಕಾಗಿದೆ ಸೋ ಇದನ್ನೆಲ್ಲ ಮನಸ್ಸಿನಲ್ಲಿ ಇಟ್ಕೊಂಡು ತುಂಬಾ ಜನ ನಿರ್ಮಾಪಕರು ನಮ್ಮ ಇಂಡಸ್ಟ್ರಿ ಉಳಿಬೇಕು ಅನ್ನೋದಾದ್ರೆ ಇವತ್ತು ಬಂದ್ ಮಾಡಬೇಕು ಅಂತಕಂತ ಒಂದು ಕರೆ ಕೊಟ್ಟುಕೊಂಡು ಹೊರಟಿದ್ದಾರೆ ಅವರೆಲ್ಲ ಒಂದು ಬಾರಿ ಯೋಚನೆ ಮಾಡಬೇಕು ಅಂತಕಂತದನ್ನ ನಿಮ್ಮ ಮಾಧ್ಯಮದ ಮುಖಾಂತರ ಒಂದು ಮನವಿ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ ಮೊನ್ನೆ ನಡೆದಂತ ಎಂಎಸ್ನ ಒಂದು ಘಟನೆ ಏನಿದೆ ಸೋ ಅದರ ಹಿನ್ನೆಲೆಯಲ್ಲಿ ಕನ್ನಡ ಪರ ಸಂಘಟನೆಗಳು ಬಂದ್ ಮಾಡಬೇಕು ಅಂತಕಂತ ಒಂದು ಉದ್ದೇಶದಿಂದ ಹೊರಟಿದ್ದಾರೆ ಸೋ ಎಲ್ಲ ಒಂದು ಕಡೆ ನಾವೆಲ್ಲ ಕೂತ್ಕೊಂಡು ಯೋಚನೆ ಮಾಡಬೇಕು ಕೇವಲ ಮಾಧ್ಯಮದಲ್ಲಿ ಪ್ರಚಾರ ಪಡೆಯಲಿಕ್ಕೋಸ್ಕರ ಈ ಬಂದ್ ಸೀಮಿತ ಆಗಬಾರದು ಬಂದ್ ಮಾಡೋದ್ರಿಂದ ಏನು ಉಪಯೋಗ ಆಗುತ್ತೆ ಅಂತಕಂತದನ್ನ ನಾವು ಯೋಚನೆ ಮಾಡಬೇಕು ಜನಸಾಮಾನ್ಯರಿಗೆ ತೊಂದರೆ ಕೊಡತಕ್ಕಂತ ಬಂದು ನಮಗೆ ಅವಶ್ಯಕತೆ ಇಲ್ಲ ಅದೇ ರೀತಿ ಇವತ್ತು ಇಂಡಸ್ಟ್ರಿ ಕಳೆದ 2 ವರ್ಷದಿಂದಲೂ ನಾವು ಒಂದು ಕೋವಿಡ್ ಸಿಚುಯೇಷನ್ ಅಲ್ಲಿ ಒಳಗಾಗಿದ್ವಿ ಈಗ ತುಂಬಾ ಸಿನಿಮಾಗಳು ರಿಲೀಸ್ ಹಂತಕ್ಕೆ ಬಂದಿದೆ ನಮ್ಮ ಸರದಿ ಬಂದಿದೆ ಬಿಡುಗಡೆ ಆಗಿದೆ 31ನೇ ತಾರೀಕು ತುಂಬಾ ಚಿತ್ರಗಳು ಬಿಡುಗಡೆ ಆಗಬೇಕಾಗಿದೆ ಸೋ ಇದನ್ನೆಲ್ಲ ಮನಸ್ಸಿನಲ್ಲಿ ಇಟ್ಕೊಂಡು ತುಂಬಾ ಜನ ನಿರ್ಮಾಪಕರು ನಮ್ಮ ಇಂಡಸ್ಟ್ರಿ ಉಳಿಬೇಕು ಅನ್ನೋದಾದ್ರೆ ಇವತ್ತು ಬಂದ್ ಮಾಡಬೇಕು ಅಂತಕಂತ ಒಂದು ಕರೆ ಕೊಟ್ಟುಕೊಂಡು ಹೊರಟಿದ್ದಾರೆ ಅವರೆಲ್ಲ ಒಂದು ಬಾರಿ ಯೋಚನೆ ಮಾಡಬೇಕು ಅಂತಕಂತದನ್ನ ನಿಮ್ಮ ಮಾಧ್ಯಮದ ಮುಖಾಂತರ ಒಂದು ಮನವಿ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ